नमस्कार गुड मॉर्निंग कर्नाटक दिन टॉप सुद्दी अपडेट राज्य देश विदेश सुद्दिगळ स्पीड राउंड टॉप 18.8 के स्वागत नानु पृथ्वीराज आर्नहळ्ळि टॉप 18 ನಲ್ಲಿ ಮೊದಲ ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ ಅದು ಭ್ರಷ್ಟನ ವಿಚಾರ ಕ್ಯಾಪ್ರಮ್ ನಲ್ಲಿ ಲೋಕಾಯುಕ್ತ ರೇಡ್ ಕೇಸ್ ಇದೆಯಲ್ಲ ಅದು ಲೋಕಾಯುಕ್ತ ಅಧಿಕಾರಿಗಳ ದಂಗಾಗುವಂತೆ ಮಾಡಿದಂತ ಒಂದು ಕೇಸ್ ಅಜಿತ್ ರೈ ಬಳಿ 500 ಕೋಟಿಗೂ ಅಧಿಕ ಆಸ್ತಿ ಇತೋಪ ತಹಶೀಲ್ದಾರ್ ಈತನ ಬಳಿ ಸಿಕ್ಕಿದಂತದ್ದು 500 ಕೋಟಿಗೂ ಅಧಿಕ ಆಸ್ತಿ ಕ್ಯಾರ್ಪುರಂ ತಹಶೀಲ್ದಾರ್ ಆಗಿದ್ದಂತ ಅಜಿತ್ ರೈ ಬಳಿ ಇವೆ 11ಕ್ಕೂ ಅಧಿಕ ಐಷಾರಾಮಿ ಕಾರ್ಗಳು ಒಂದು ಲ್ಯಾಂಡ್ ಕ್ರೂಸರ್ ಇದೆ 4 ಫಾರ್ಚುನರ್ ಇದೆ 4 ಥಾರ್ ಕಾರ್ಗಳು ಕೂಡ ಇರುವಂತದ್ದು ವೋಲ್ವೋ ಕಾರ್ ಇದೆ ಬೈಕು ಸ್ಕೂಟರ್ಸ್ ಲೆಕ್ಕನೇ ಇಲ್ಲ ಅಂಪತ್ತೆ ಆಗ್ತಾನೇ ಇದೆ ಇನ್ನೂ ಕೂಡ ತನಿಖೆ ಮಾಡ್ಲಾಗ್ತಾ ಇವತ್ತು ಕೋರ್ಟ್ ಗೆ ಪ್ರೊಡ್ಯೂಸ್ ಮಾಡ್ಲಾಗ್ತಾ ಇದೆ ಬಗೆದಷ್ಟು ಆಸ್ತಿ ಸಿಗ್ತಾನೆ ಇದೆ 500 ಕೋಟಿಗೂ ಅಧಿಕ ಆಸ್ತಿ ಸಿಕ್ಕಿರುವಂತದ್ದು ಇನ್ನೂ ಎಷ್ಟೆಷ್ಟಿದೆಯೋ ಏನೋ ತನಿಖೆಯ ಸಂದರ್ಭದಲ್ಲಿ ಇನ್ನಷ್ಟು ಮಾಹಿತಿ ಬರುವಂತ ಸಾಧ್ಯತೆ ಇರುವಂತದ್ದು ಕಂತೆ ಕಂತೆ ಹಣ ಸಿಕ್ಕಿತ್ತು ಅದರ ಜೊತೆಗೆ ಒಂದು ಲ್ಯಾಂಡ್ ಕ್ರೂಸರು 4 ಫಾರ್ಚುನರ್ 2 ಸ್ಟಾರ್ ಕಾರ್ಗಳು ಇರಬಹುದು ಅದರ ಜೊತೆಗೆ ಒಂದು ವೋಲ್ವೋ ಕಾರ್ ಕೂಡ ಇದೆ ಬೈಕು ಸ್ಕೂಟರು ಇವು ಕೂಡ ಸಿಕ್ಕಿರುವಂತದ್ದು ಇನ್ನಷ್ಟು ತನಿಖೆಯನ್ನು ಮಾಡ್ತಾ ಇದ್ದಾರೆ ಇವತ್ತು ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದಾರೆ ಮಂಜುನಾಥ್ ನೋಡ್ತಾ ಇದ್ವಿ ಎಷ್ಟು ಅಕ್ರಮ ಸಂಪತ್ತು ಅನ್ನುವಂಥದ್ರ ಬಗ್ಗೆ ನೋಡಿದ್ರೆ ನಮಗೂ ಹೇಳಬೇಕಾದ್ರೆ ನಮಗೂ ಒಂದು ರೀತಿಯಾದಂಥ ಶಾಕ್ ಬಿಕಾಸ್ ಈತ ಒಬ್ಬ ತಹಶೀಲ್ದಾರ್ ಆಗಿದ್ದಂಥವನು ಇಷ್ಟೆಲ್ಲ ಅಕ್ರಮ ಆಸ್ತಿ ಮಾಡ್ಲಿಕ್ಕೆ ಸಾಧ್ಯನಾ ಅಂತ ಒಂದು ಪ್ರಶ್ನೆ ಬಂದುತ್ತೆ ಸಹಜವಾಗಿ ಲೋಕಾಯುಕ್ತರು ಕೂಡ ದಂಗಾಗಿ ಹೋಗಿರ್ತಾರೆ ಯಾವ ರೀತಿಯಾಗಿ ತನಿಖೆ ನಡೀತಾ ಇದೆ ಅಟ್ ಪ್ರೆಸೆಂಟ್ ಯಾವ ಪ್ರೋಸೆಸ್ ನಡೀತಾ ಇದೆ ಈಗ ಅಂತ ಪೃಥ್ವಿ ಸತತ 30 ಗಂಟೆಗಳ ಕಾಲ ಅಜಿತ್ ರೈ ಮನೆ ಮೇಲೆ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ಮಾಡಿ ಸಾಕಷ್ಟು ಒಂದು ಪರಿಶೀಲನೆ ಪ್ರಶ್ನೆಗಳನ್ನ ಕೇಳಿ ಒಂದು ಪತ್ರಗಳನ್ನ ಪರಿಶೀಲನೆ ಮಾಡ್ತಾ ಲೋಕಾಯುಕ್ತರ ಅಧಿಕಾರಿಗಳಿಗೆ ಶಾಕಿಂಗ್ ಆಗಿರ್ತಕ್ಕಂಥದ್ದು ಇಷ್ಟು ಕೋಟಿ ಆಸ್ತಿ ಇಷ್ಟು ಸಣ್ಣ ಅಂದ್ರೆ ಒಂದು 5 ಒಳಗಡೆ ಹೇಗೆ ಸಂಪಾದನೆ ಮಾಡೋಕ್ಕಾಗಿತ್ತು ಅನ್ನೋ ರೀತಿಯಲ್ಲಿ ಕಂಪ್ಲೀಟ್ ಆಗಿ ಲೋಕಾಯುಕ್ತ ಅಧಿಕಾರಿಗಳೇ ಕನ್ಫ್ಯೂಷನ್ ಆಗಿರ್ತಕ್ಕಂಥದ್ದು ಕೆಲವು ಪ್ರಶ್ನೆಗಳಿಗೆ ಕೇಳ್ತಾ ಕೇಳ್ತಾ ಲೋಕಾಯುಕ್ತ ಅಧಿಕಾರಿಗಳಿಗೆ ಈತ ಸರಿಯಾದ ಒಂದು ರೆಸ್ಪಾನ್ಸ್ ಮಾಡಿಲ್ಲ ಅಜಿತ್ ರೈ ಜೊತೆಗೆ ಆತನನ್ನ ನಿನ್ನೆ ಏನು ವಶಕ್ಕೆ ಪಡೆದು ಅರೆಸ್ಟ್ ಮಾಡಿ ಪೊಲೀಸರು ಈಗಾಗಲೇ ಕಸ್ಟಡಿಯಲ್ಲಿ ಇಟ್ಕೊಂಡಿದ್ದಾರೆ ಇವತ್ತು ಬೆಳಗಿನ ಜಾವ 10 ಗಂಟೆ ಒಳಗಡೆಗೆ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತಕ್ಕಂಥದ್ದು ವಿಚಾರ ಬರೋದಾದ್ರೆ 1368 ಏನ್ ಕಾರ್ ನಂಬರ್ ಗಳಿದೆ ಇದೆಲ್ಲವೂ ಕೂಡ ಫ್ಯಾನ್ಸಿ ನಂಬರ್ ಜೊತೆಗೆ ಎಲ್ಲವನ್ನು ಕೌಂಟ್ ಮಾಡಿದ್ರೆ 9 ಬರುತ್ತೆ ಇದು ಅಜಿತ್ ರೈನ ಒಂದು ಅದೃಷ್ಟದ ಸಂಖ್ಯೆ ಅಂತ ಕೂಡ ಹೇಳಲಾಗ್ತಿರ್ತಕ್ಕಂಥದ್ದು ಸದ್ಯಕ್ಕೆ ಇನ್ನ ಈ ಅದ್ರ ಮೇಲೆ ಅಜಿತ್ ರೈನ ಮಕ್ಕಳು ಹಾಗೂ ಅಜಿತ್ ರೈ ಹೆಸರಿರ್ತಕ್ಕಂಥದ್ದು ಇನ್ನ ಅಜಿತ್ ರೈ ಅಲ್ಲಿ ಅಜಿತ್ ರೈ ಬಳಿ ಇರ್ತಕ್ಕಂಥ ಲ್ಯಾಂಡ್ ರೋವರ್ ಆಗಿರ್ಬೋದು ವೋಲ್ವೋ ಕಾರ್ ಆಗಿರ್ಬೋದು ಥಾರ್ ಆಗಿರ್ಬೋದು ಫಾರ್ಚುನರ್ ಕಾರ್ಗಳಾಗಿರ್ಬೋದು ಈತನಿಗೆ ಕಾರ್ ಕ್ರೇಸ್ ಬಹಳಷ್ಟು ಇರೋದ್ರಿಂದ ಈತ ಕಾರಲ್ಲಿ ಓಡಾಡೋದ್ರಿಂದ ಸಾಕಷ್ಟು ಒಂದು ಕ್ರೇಸ್ ಗಳು ಇಟ್ಕೊಂಡು ಸ್ನೇಹಿತರ ಹೆಸರಲ್ಲಿ ಕಾರನ್ನ ಪರ್ಚೇಸ್ ಮಾಡಿದೆ ಅಂತ ಲೋಕಾಯುಕ್ತ ಅಧಿಕಾರಿಗಳ ಮುಂದೆ ಸ್ವಲ್ಪ ಕೆಲವು ಹೇಳಿಕೆಗಳನ್ನ ಕೊಟ್ಟಿರ್ತಕ್ಕಂಥದ್ದು ಇದನ್ನೇ ಇಟ್ಕೊಂಡು ಆತನ ಹೇಳಿಕೆಯನ್ನ ಇಟ್ಕೊಂಡು ಆ ಕಾರ್ಗಳ ರಿಜಿಸ್ಟ್ರೇಷನ್ ಆಗಿರ್ತಕ್ಕಂಥ RTO ದಾಖಲೆಗಳನ್ನ ಪರಿಶೀಲಿಸಕ್ಕೆ ಇಬ್ಬರು ಅಧಿಕಾರಿಗಳನ್ನ ಈಗಾಗಲೇ ಎಸ್ಪಿ ಲೋಕಾಯುಕ್ತ ಎಸ್ಪಿ ಅಶೋಕ್ ರವರು ನೇತೃತ್ವದಲ್ಲಿ ಇಬ್ಬರು ಅಧಿಕಾರಿಗಳನ್ನ ಬಿಟ್ಟಿರ್ತಕ್ಕಂಥ ಕಾರ್ ಯಾರ ಹೆಸರು ಆತನ ಸ್ನೇಹಿತರಿಗೆ ಯಾವಾಗ ಪರ್ಚೇಸ್ ಮಾಡಿ ಕೊಟ್ಟಿರ್ತಕ್ಕಂಥ ಅಥವಾ ಅವರ ಸ್ನೇಹಿತರೇ ಏನೋ ತಗೊಂಡಿದ್ದಾರೆ ಅನ್ನೋ ರೀತಿಯಲ್ಲಿ ಕಂಪ್ಲೀಟ್ ಆಗಿ ತನಿಖೆಯನ್ನ ಮಾಡ್ತಿರ್ತಕ್ಕಂಥದ್ದು ಆದ್ರೆ ಇನ್ನ ಅದಕ್ಕಿನ ಪ್ರಮುಖ ಅಂಶಗಳೇನಂತಂದ್ರೆ ಅಜಿತ್ ರೈಯರ ಸ್ನೇಹಿತರಿಗೆ ಕೂಡ ಲೋಕಾಯುಕ್ತ ಅಧಿಕಾರಿಗಳು ನೋಟಿಸ್ ಅನ್ನ ಕೊಟ್ಟಿರ್ತಕ್ಕಂಥದ್ದು ಪರಿಶೀಲನೆಗೋಸ್ಕರ ಇವತ್ತು ಬೆಳಗಿನ ಜಾವ 10 ಗಂಟೆ ಅಥವಾ 11 ಗಂಟೆ ಒಳಗಡೆಗೆ ನೀವು ಲೋಕಾಯುಕ್ತ ಕಚೇರಿಗೆ ಹಾಜರಾಗಲೇಬೇಕು ಕೆಲವು ಪ್ರಶ್ನೆಗಳಿಗೆ ನೀವು ಉತ್ತರಿಸಬೇಕು ಅಂತ ಹೇಳಿ ಒಂದು ಪತ್ರವನ್ನ ಕೂಡ ಕೊಟ್ಟಿರ್ತಕ್ಕಂಥದ್ದು ಆ ನೋಟಿಸ್ ಅನ್ನ ಅಕ್ಸೆಪ್ಟ್ ಮಾಡಿದ್ರೆ ಆದ್ರೆ ಅಜಿತ್ ರೈಯರ ಒಬ್ರು ಸ್ನೇಹಿತರು ಮಾತ್ರ ಅಪ್ಸ್ಕೊಂಡಿಗಲಿದ್ದು ಅವರನ್ನು ಕೂಡ ಹುಡುಕಕ್ಕೆ ಪ್ರಯತ್ನ ಪಡ್ತಾರೆ ಅವ್ರಿಗೂ ಕೂಡ ನೋಟಿಸ್ ಅನ್ನು ನೀಡುವಂತದ್ದು ನಡೀತಾ ಇರ್ತಕ್ಕಂಥದ್ದು ಸ್ನೇಹಿತರು ಹಾಗೂ ಕುಟುಂಬದವರು ಕೆಲವರು ಈ ಬೆಳಗಿನ ಜಾವ 10 ಗಂಟೆಯಿಂದ 11 ಗಂಟೆ ಒಳಗಡೆ ಲೋಕಾಯುಕ್ತ ಅಧಿಕಾರಿಗಳ ದೇವನಹಳ್ಳಿಯಲ್ಲಿ ಹಾಗೂ ದೊಡ್ಡಬಳ್ಳಾಪುರದಲ್ಲಿ ಸಾಕಷ್ಟು ಒಂದು ದೊಡ್ಡ ಲ್ಯಾಂಡ್ ಇರೋದ್ರಿಂದ ಸಾಕಷ್ಟು ಒಂದು ಮಾಹಿತಿಗಳನ್ನ ಪಡೆದಂತ ಲೋಕಾಯುಕ್ತ ಅಧಿಕಾರಿಗಳು ದೇವನಹಳ್ಳಿ ಬಳಿ ಇರ್ತಕ್ಕಂತ ಎಕ್ಸ್ರೇ ಗಟ್ಟಲೆ ಲ್ಯಾಂಡ್ ಗಳನ್ನ ಫೋಟೋಗಳನ್ನ ಕೂಡ ತಗೊಂಡು ಅಲ್ಲೂ ಕೂಡ ಮಾಜರನ್ನ ಮಾಡಿದ್ದಾರೆ ಯಾವಾಗ ಆಸ್ತಿಯನ್ನ ಖರೀದಿ ಮಾಡಿರ್ತಕ್ಕಂಥ ಯಾರ ಹೆಸರು ಯಾಕಂದ್ರೆ ಕೆಆರ್ಪುರಂ ಹೊಸಕೋಟೆಯಲ್ಲಿ ಆಗ ಒಂದು ರಿಯಲ್ ಎಸ್ಟೇಟ್ ಭೂಮಿ ಇರೋದ್ರಿಂದ ಅದೇ ಟೈಮ್ ಅಲ್ಲಿ ಅಜಿತ್ ರೈ ತಹಶೀಲ್ದಾರ್ ಆಗಿರೋದ್ರಿಂದ ಹಾಗೂ ಡೆಪ್ಯೂಟಿ ತಹಶೀಲ್ದಾರ್ ಆಗಿರೋದ್ರಿಂದ ಸಾಕಷ್ಟು ಆಸ್ತಿ ಪ್ರಮಾಣ ಪತ್ತೆ ಆಗಿರೋದ್ರಿಂದ ಬೇನಾಮಿ ಹೆಸರಲ್ಲಿ ಕೂಡ ರಿಜಿಸ್ಟ್ರೇಷನ್ ಆಗಿರೋದು ಎಲ್ಲವೂ ಕೂಡ ನಿನ್ನೆ ಹಂತ ಹಂತವಾಗಿ ಪೊಲೀಸ್ ಅಂದ್ರೆ ಲೋಕಾಯುಕ್ತ ಪೊಲೀಸ್ ಅಧಿಕಾರಿಗಳು ಫೈಲ್ ಗಳನ್ನ ರೆಡಿ ಮಾಡಿರ್ತಕ್ಕಂಥ ಎಲ್ಲಾ ಉತ್ತರಗಳನ್ನ ಕೂಡ ಇವತ್ತು ಅಂದ್ರೆ ನಿನ್ನೆ ರಾತ್ರಿಯಿಂದ ಬೆಳಗಿನ ಜಾವವರೆಗೂ ಕೂಡ ಅಜಿತ್ ರೈಗೆ ಕೆಲವು ಪ್ರಶ್ನೆಗಳನ್ನ ಹಾಕಿರ್ತಕ್ಕಂಥದ್ದು ಅದರಲ್ಲಿ
ಕೆಲವು ಉತ್ತರಗಳನ್ನ ಕೊಟ್ಟಿದ್ರೆ ಇನ್ನು ಕೆಲವು ಉತ್ತರಗಳನ್ನ ಮೌಖಿಕವಾಗಿ ಇರೋದ್ರಿಂದ ಲೋಕಾಯುಕ್ತ ಅಧಿಕಾರಿಗಳ ಕುಟುಂಬದಿಂದ ಹಾಗೂ ಆತನ ಸ್ನೇಹಿತರಿಂದ ಉತ್ತರವನ್ನು ಪಡೆಯುವ ಸಾಧ್ಯತೆ ಹೆಚ್ಚಾಗಿರ್ತಕ್ಕಂಥದ್ದು. ಪೃಥ್ವಿ, ಓಕೆ, ಧನ್ಯವಾದ ಮಂಜು ನಿಮ್ಮೆಲ್ಲ ಮಾಹಿತಿಗಾಗಿ. ಮುಂದಿನ ಸುದ್ದಿಗೋಣ. ರಾಜಧಾನಿ ಬೆಂಗಳೂರಿನಲ್ಲಿ ಕಾವೇರಿ ನೀರಿನ ಅಭಾವ ಮುಂದಿನ ದಿನಗಳಲ್ಲಿ ಕಾಡುವಂತ ಎಲ್ಲ ಸಾಧ್ಯತೆಗಳಿದ್ದಾವೆ. ಕೆಆರ್ಎಸ್ ನಲ್ಲಿ ನೀರಿನ ಮಟ್ಟ ಕುಸಿತ ಆಗ್ತಾ ಇರುವಂತದ್ದು, ಜಲಮಂಡಳಿಗೆ ಟೆನ್ಷನ್ ಶುರುವಾಗಿದೆ. ನಿರೀಕ್ಷಿತ ಮಟ್ಟದಲ್ಲಿ ಕೆಆರ್ಎಸ್ ಗೆ ಮುಂಗಾರು ಮಳೆಯ ಸಂದರ್ಭದಲ್ಲಿ ಬರಬೇಕಾಗಿತ್ತಲ್ಲ, ನೀರು ಬಂದಿಲ್ಲ. ಮಳೆಗಾಲದಲ್ಲೂ ಕೂಡ ಕುಡಿಯುವ ನೀರಿನ ಅಭಾವ ಭೀತಿ ಸೃಷ್ಟಿ ಆಗ್ತಾ ಇದೆ. ಬೆಂಗಳೂರಿನಲ್ಲಿ ಕಾವೇರಿ ಜಲಾನಯನ ಪ್ರದೇಶಕ್ಕೆ ಕೃಪೆ ತೋರಿಲ್ಲ ಇನ್ನೂ ಕೂಡ ವರ್ಣ. ನಿರೀಕ್ಷಿತ ಪ್ರಮಾಣದಲ್ಲಿ ಮುಂಗಾರಿನ ಮಳೆ ಬಂದಿಲ್ಲ, ಸೊ ಹೀಗಾಗಿ ಕೆಆರ್ಎಸ್ ಡ್ಯಾಮ್ಗೂ ಕೂಡ ಒಳಹರಿವು ಇಲ್ಲ. ಸೊ ಹೀಗಾಗಿ ಮುಂದಿನ ದಿನಗಳಲ್ಲಿ ಇಲ್ಲಿ ನೀರಿಲ್ಲದಿರುವಂತಹ ಸಂದರ್ಭದಲ್ಲಿ ಬೆಂಗಳೂರಿನಲ್ಲಿ ದೊಡ್ಡ ಮಟ್ಟದಲ್ಲಿ ನೀರಿನ ಅಭಾವ ಹಾಹಾಕಾರ ಉಂಟಾಗಲಿದೆ. ಮಳೆ ಇಲ್ಲದೆ ಕಾವೇರಿ ನದಿಯ ಒಡಲು ಬರಿದಾಗ್ತಾ ಇರುವಂತದ್ದು, ಕೆಆರ್ಎಸ್ ನಿಂದ ಬೆಂಗಳೂರಿಗೆ ಬರುವಂತ ನೀರನ್ನು ಕಡಿತ ಮಾಡುವಂತ ನಿಟ್ಟಿನಲ್ಲಿ ಚಿಂತನೆ ಕೂಡ ನಡೀತಾ ಇದೆ. ಅಟ್ ಪ್ರೆಸೆಂಟ್ ಕಾವೇರಿ ಜಲಾನ ಪ್ರದೇಶದಲ್ಲಿರ್ತಕ್ಕಂಥ ಕೆಆರ್ಎಸ್ ಇರ್ಬೋದು, ಕಬಿನಿ ಇರ್ಬೋದು, ಹೇಮಾವತಿ ಅಣೆಕಟ್ಟೆಗಳ ನೀರು ಆದಷ್ಟು ಕಾವೇರಿ ಅಂದರೆ ಬೆಂಗಳೂರು ನಗರಕ್ಕೆ ಸರಬರಾಜಷ್ಟು ನೀರು ಸಾಕಷ್ಟು ಸ್ಟಾಕ್ ಮಾಡಿ ಅಂತಂದ್ರೆ ನಾವು ಲೆಟರ್ ಪತ್ರ ಬರೆದಾರೆ, ನಮ್ಮ ಡಿಪಾರ್ಟ್ಮೆಂಟಿಂದ ಹೋಗಿದೆ. ಅಷ್ಟು ನೀರಿದೆ ಅಲ್ಲಿಂದ ನಮ್ಗೆ ಇನ್ನೂ ಯಾವುದೇ ಥರದ ಪತ್ರ ಬಂದಿಲ್ಲ, ಅಂದರೆ ವಿಷಯ ಇನ್ಫಾರ್ಮೇಷನ್ ಸಿಕ್ಕಿಲ್ಲ. ದಿನ ಕಡಿಮೆ ಆಗ್ತಿದೆ ಈ ಥರ ಅಂದರೆ ನಮಗೆ ಇನ್ಫಾರ್ಮೇಷನ್ ಸಿಕ್ಕಿಲ್ಲ. ನಾನು ಬೆಳಿಗ್ಗೆ ಇವನ್ ನಮ್ಮ ಚೀಫ್ ಇಂಜಿನಿಯರ್ ಎಡ್ವರ್ಸ್ ಅವ್ರ ಹತ್ರ ರಾಜಶೇಖರ್ ಬೆಳಿಗ್ಗೆ ಮಾಡಿಲ್ಲ, ನಮ್ಗೆ ಯಾರು ಫೋನ್ ಮಾಡಿಲ್ಲ. ಮಳೆ ಬರುತ್ತೆ, ಜುಲೈ ಫಸ್ಟ್ ವೀಕಲ್ಲಿ ಮಳೆ ಬರುತ್ತೆ, ಮತ್ತೆ ವಿ ಎಕ್ಸ್ಪೆಕ್ಟೆಡ್ ಎಲ್ಲರೂ ಕೇಳಿದ್ವಿ ನಾವು. ಇನ್ನು ಬೆಂಗಳೂರಿಗೆ ಯಾವ ರೀತಿಯಾಗಿ ಬರ ಕಾಡ್ತಾ ಇದೆ, ಈಗ ಅಟ್ ಪ್ರೆಸೆಂಟ್ ಹೇಗಿದೆ ಸಿಚುಯೇಷನ್ ಅನ್ನುವಂಥದ್ರ ಬಗ್ಗೆ ನಿಮಗೆ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಬೆಂಗಳೂರಿಗೆ ಬರ ಕಾಡುವಂತಹ ಸಾಧ್ಯತೆ ಇರುವಂಥದ್ದು, ಅದು ಕುಡಿಯುವ ನೀರಿಗೆ 1450 ಮಿಲಿಯನ್ ಲೀಟರ್ ಪ್ರತಿದಿನ ಬೇಕಾಗಿರುವಂತ ಅಗತ್ಯ ನೀರು ಒಂದು ದಿನಕ್ಕೆ ಬೆಂಗಳೂರಿಗೆ ಬಳಕೆ ಆಗ್ತಾ ಇರುವಂತ ಕೆಆರ್ಎಸ್ ನೀರು ಇದು. ಈಗ ಅದನ್ನ ಕಡಿತ ಮಾಡುವಂತ ಸಾಧ್ಯತೆ ಇದೆ. 1.6 TMC ಬೆಂಗಳೂರಿಗೆ ತಿಂಗಳಿಗೆ ಬೇಕಾಗಿರುವಂತ ನೀರು. ಸೊ ಇನ್ನ ಮುಂದಿನ 3 ತಿಂಗಳು ಜೂನ್ ದಾಗೋಯ್ತು, ಈಗ ಜುಲೈ ಆಗಸ್ಟ್ ನಲ್ಲಿ ಸಂಕಷ್ಟ ಎದುರಾಗುವಂತ ಸಾಧ್ಯತೆ ಇದೆ ಮಳೆ ಬರದೆ ಹೋದ್ರೆ. 50 ಮಿಲಿಯನ್ ಲೀಟರ್ ಪ್ರತಿದಿನ ನೀರು ಕಡಿತಕ್ಕೆ ನಿಗಮ ಈಗ ಸಿದ್ಧತೆ ಮಾಡ್ಕೊಳ್ತಾ ಇದೆ. ಕಡಿತ ಮಾಡದೆ ಹೋದ್ರೆ ಮತ್ತಷ್ಟು ಸಂಕಷ್ಟ ಎದುರಿಸಬೇಕಾಗುತ್ತೆ ಅನ್ನುವ ಕಾರಣಕ್ಕೋಸ್ಕರ ಈಗಲೇ ಕಟ್ ಮಾಡುವಂತ ನಿಟ್ಟಿನಲ್ಲಿ ಚಿಂತನೆ ನಡೀತಾ ಇದೆ. 10 TMC ಪ್ರಸ್ತುತ ಕೆಆರ್ಎಸ್ ನಲ್ಲಿರುವಂತ ನೀರಿನ ಮಟ್ಟ, 10 TMC ಅಷ್ಟೇ ಇರುವಂತದ್ದು ಕೆಆರ್ಎಸ್ ನಲ್ಲಿ. ಟೋಟಲ್ ಆಗಿ 48 TMC ನೀರನ್ನ ಇಡಿಸುತ್ತೆ ಆ ಡ್ಯಾಮ್ ನಲ್ಲಿ, ಆದ್ರೆ ಈಗಿರುವಂತದ್ದು 10 TMC ಮಾತ್ರ. ಡೆಡ್ ಸ್ಟೋರೇಜ್ ಗೆ ಹೋದ್ರೆ ಕಾವೇರಿ ನೀರನ್ನ ಬಿಡೋದಿಲ್ಲ, ಡೆಡ್ ಸ್ಟೋರೇಜ್ ಗೆ ಹೋದಂತ ಸಂದರ್ಭದಲ್ಲಿ ಆ ನೀರು ಕೂಡ ಬರೋದಿಲ್ಲ ಡೆಡ್ ಸ್ಟೋರೇಜ್ ಗೆ ಹೋದ್ರೆ. ಸೊ ಹೀಗಾಗಿ ಬೇಗ ಮಳೆ ಬರಲಿ ಅನ್ನುವಂತ ನಿರೀಕ್ಷೆಯಲ್ಲಿದ್ದಾರೆ ಎಲ್ಲರೂ ಕೂಡ. 2015 ಕೆಆರ್ಎಸ್ ಖಾಲಿಯಾಗಿ ಹೇಮಾವತಿ ಡ್ಯಾಮ್ ನಿಂದ ನೀರನ್ನ ಬಿಡಿಸಲಾಗಿತ್ತು ಬೆಂಗಳೂರಿಗೆ. ಹೇಮಾವತಿ ಹಾಸನದಲ್ಲಿ ಇದೆಯಲ್ಲ, ಹಾಸನದ ಹೇಮಾವತಿ ನೀರಿಂದ ಬಿಡಿಸಿಕೊಳ್ಳಲಾಗಿತ್ತು ಬೆಂಗಳೂರಿಗೆ ಕುಡಿಯುವ ನೀರಿಗೋಸ್ಕರ. ಆ ಸಂದರ್ಭದಲ್ಲಿ ಹಾಹಾಕಾರ ಉಂಟಾದಂತ ಹಿನ್ನೆಲೆಯಲ್ಲಿ ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಶರಣು ಹಂಪಿ ನಮ್ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದಾರೆ ನ್ಯೂಸ್ ಡೆಸ್ಕ್ ಇಂದ. ಶರಣು ಹಂಪಿ, ನೋಡ್ತಾ ಇದ್ವಿ ಜೂನು ಜುಲೈ ಆಗಸ್ಟ್ ಈ ಸಂದರ್ಭದಲ್ಲಿ ಯಾವ ರೀತಿಯಾಗಿ ನೀರಿಗೆ ಹಾಹಾಕಾರ ಉಂಟಾಗಬಹುದು ಅನ್ನುವಂತ ನಿಟ್ಟಿನಲ್ಲಿ ಪತ್ರವನ್ನ ಕೆಆರ್ಎಸ್ ಗೆ ಬರೆಯಲಾಗಿತ್ತು, ಅಂದ್ರೆ ಆ ನಿಗಮ ಮಂಡಳಿಗೆ ಬರೆಯಲಾಗಿತ್ತು. ಈಗ ಅದಕ್ಕೆ ರೆಸ್ಪಾನ್ಸ್ ಕೂಡ ಬಂದಿಲ್ಲ ಅನ್ನುವಂತ ವಿಚಾರ ಸಿಗ್ತಾ ಇದೆಯಲ್ಲ, ಇದು ಸಹಜವಾಗಿ ಆತಂಕಕ್ಕೀಡಾಗ್ತಾ ಇದೆ. ಸೊ ಪರ್ಯಾಯ ವ್ಯವಸ್ಥೆಯನ್ನ ಯಾವ ರೀತಿಯಾಗಿ ಮಾಡಿಕೊಳ್ಳಲಾಗ್ತಾ ಇದೆ ಅಂತ BWSSB ಇಂದ. ಪೃಥ್ವಿ, ನಿಜಕ್ಕೂ ಕೂಡ ಯಾಕಂದ್ರೆ ಜಲಮಂಡಳಿ ಇನ್ನು ಮುಂದಿನ 3 ತಿಂಗಳು ಹೇಗೆ ಪ್ರತಿದಿನವೂ ಕೂಡ ಜನಸಾಮಾನ್ಯರಿಗೆ ಅಂದ್ರೆ ಗ್ರಾಹಕರಿಗೆ ನೀರನ್ನು ಹೇಗೆ ಒದಗಿಸಬೇಕು ಅನ್ನೋದೇ ಈಗ ದೊಡ್ಡ ಯಕ್ಷ ಪ್ರಶ್ನೆ ಆಗ್ತಿರೋದು. ಯಾಕಂದ್ರೆ ಕೆ ಆರ್ ಎಸ್ನ ಒಡಲೇನಿದೆ ಅದು ಕಡಿಮೆ ಆಗ್ತಾನೆ ಬರ್ತದೆ. ಸೊ ಈ ಹಿನ್ನೆಲೆಯಲ್ಲಿ ಸಾಕಷ್ಟು ತೊಂದರೆ ಆಗ್ತಾ ಇರೋದು. ಪ್ರತಿದಿನವೂ ಕೂಡ 50 MLD ನೀರು ಬೇಕು, ಕಡಿತ ಮಾಡಲಿಕ್ಕೆ ಮುಂದಾಗ್ತಾ ಇದೆ. ಬೆಂಗಳೂರಿಗೆ ಬೇಕಾಗಿರೋದು ಪ್ರತಿದಿನ 1450 MLD ನೀರು ಬೇಕಾಗತ್ತೆ. ಹಾಗೆ ನೋಡ್ತಾ ಹೋದ್ರೆ 1 ತಿಂಗಳಿಗೆ 1.6 TMC ನೀರು ಬೇಕಾಗತ್ತೆ. ಇದು ಸಾಕಷ್ಟು ರೀತಿಯಾದಂತಹ ಏನು ಸಮಸ್ಯೆಗಳನ್ನು ಈಡ್ ಮಾಡಲಿಕ್ಕೆ ಮುಂದಾಗ್ತಾ ಇರೋದು. ಈ ಹಿನ್ನೆಲೆಯಲ್ಲಿ ಜಲಮಂಡಳಿ 2 ಸಾರಿ ಕಾವೇರಿ ಜಲಾನಯನ ನಿಗಮಕ್ಕೆ 2 ಸಾರಿ ಪತ್ರವನ್ನು ಬರೆದಿದ್ದು, 1 ಸಾರಿ ಅಲ್ಲ 2 ಸಾರಿ ಪತ್ರ ಬರೆದನ್ನು ಕೂಡ ಯಾವುದೇ ರೀತಿಯಾದಂಥ ಪ್ರತಿಕ್ರಿಯೆ ಕಾವೇರಿ ಜಲಾನಯನದಿಂದ ಬಂದಿಲ್ಲ. ಈ ಹಿನ್ನೆಲೆಯಲ್ಲಿ ಈಗಿರುವಂಥ ನೀರೇನಿದೆ ಲಭ್ಯತೆಯ ಅನುಸಾರವಾಗಿ ಪ್ರತಿದಿನ 1450 MLD ನೀರೇನು ಬಿಡ್ತಾ ಇದ್ದಾರೆ. ಇದರಲ್ಲಿ 50 MLD ನೀರನ್ನು
ಪ್ರತಿದಿನ ಕೂಡ ಕಡಿತ ಮಾಡಿದ್ರೆ ಸೊ ಮುಂದೆ ನಾವು ಒಂದು ತಿಂಗಳವರೆಗೂ ಕೂಡ ಎಕ್ಸ್ಟೆಂಡ್ ಮಾಡ್ತಾ ಹೋದ್ರೆ ಆ ಉಳಿದಂತ ನೀರೇನಿದೆ ಪ್ರತಿದಿನ 50 ml ನೀರೇನು ಉಳಿತದೆ ಆ ನೀರನ್ನ ಇನ್ನೊಂದು 15 ದಿನಗಳ ಕಾಲ ಹೆಚ್ಚುವರಿಯಾಗಿ ನೀರನ್ನ ಬಿಡಬಹುದು ಈ ಮೂಲಕ ಬೆಂಗಳೂರಲ್ಲಿ ನೀರಿನ ತೊಂದರೆ ಏನಿದೆ ಅದನ್ನ ಸಾಕ ಸಾಧ್ಯ ಆದಷ್ಟು ಕಂಟ್ರೋಲ್ ಮಾಡಲಿಕ್ಕೆ ಜಲಮಂಡಳಿ ಈಗ ಮುಂದಾಗ್ತಾ ಇರುತ್ತೆ ಆದ್ರೆ ಜಲಮಂಡಳಿ ಅಧಿಕಾರಿಗಳನ್ನ ಕೇಳಿದ್ರೆ ಯಾವುದೇ ರೀತಿಯಾಗಿ ತೊಂದರೆ ಇಲ್ಲ ಮುಂದಿನ ತಿಂಗಳಿಂದ ಮುಂಗಾರು ಮಳೆನೂ ಕೂಡ ಚುರುಕುಗೊಳ್ಳುತ್ತೆ ಇನ್ನು ಜಾಸ್ತಿ ಹೆಚ್ಚಾಗುತ್ತೆ ಮಳೆ ಆಗುತ್ತೆ ಇದರಿಂದ ಕೆಆರ್ಎಸ್ ನಲ್ಲೂ ಕೂಡ ನೀರಿನ ಮಟ್ಟ ಜಾಸ್ತಿ ಆಗುತ್ತೆ ಅನ್ನುವಂತ ಆಶಾಭಾವನದಲ್ಲಿದ್ದಾರೆ ಆದ್ರೆ ಆಶಾಭಾವನೆ ಯಾವಾಗಲೂ ಕೂಡ ವರ್ಕ್ ಆಗೋದಿಲ್ಲ ನಾವು ಮುಂದಿನ 3 ತಿಂಗಳ ಕಾಲ ನೀರು ಹೇಗೆ ನಾವು ಪೂರೈಕೆ ಮಾಡಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಸಾಕಷ್ಟು ತಾಂತ್ರಿಕ ಕಾರಣಗಳು ಕೂಡ ಇರ್ತದೆ ಈ ಹಿನ್ನೆಲೆಯಲ್ಲಿ ಜಲಮಂಡಳಿ ಕೂಡ ತನ್ನ ಪ್ರಯತ್ನಗಳೇನಿದಾವೆ ಆ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ ಅದರ ಮೊದಲ ಹಂತವಾಗಿ ಪ್ರತಿದಿನ 50 ml ನೀರನ್ನ ಕಡಿತ ಮಾಡಲಿಕ್ಕೆ ಮುಂದಾಗ್ತಾ ಇರೋದು ಈಗ ಇನ್ ಮತ್ತೊಂದು ಪತ್ರವನ್ನು ಕೂಡ ಬರಲಿಕ್ಕೆ ಜಲಮಂಡಳಿ ಮುಂದಾಗ್ತಿದೆ ಅನ್ನುವಂತ ಮಾಹಿತಿ ಲಭ್ಯ ಆಗ್ತಾ ಇದೆ ಎಲ್ಲರೂ ಕೂಡ ಕೇಳ್ಕೊಳ್ತಾ ಇರೋದು ಯಾಕಂದ್ರೆ 2015 ರಲ್ಲಿ ಈ ರೀತಿಯಾದಂತ ಬರದ ಪರಿಸ್ಥಿತಿ ನಿರ್ಮಾಣ ಆಗಿತ್ತು ಹೇಮಾವತಿಯಿಂದ ನೀರನ್ನ ಪೂರೈಕೆ ಮಾಡಲಿತ್ತು ಅದೇ ರೀತಿಯಾದಂತ ಪರಿಸ್ಥಿತಿ ಬರಬಾರದು ಅಂತೇಳಿ ಎಲ್ಲರೂ ಕೂಡ ಈಗ ದೇವರ ಮೊರೆ ಹೋಗಬೇಕಾದಂತ ಅನಿವಾರ್ಯತೆ ಸೃಷ್ಟಿಯಾಗಿದೆ ಓಕೆ ಧನ್ಯವಾದ ಶರಣು ಹಂಪಿ ನಿಮ್ಮೆಲ್ಲ ಮಾಹಿತಿಗಾಗಿ ಮುಂದಿನ ಸುದ್ದಿಗೋಣ ಕಾಂಗ್ರೆಸ್ ಬಿಜೆಪಿ ನಡುವೆ ಅಕ್ಕಿ ವಾಕ್ಸಮರ ಇನ್ನೂ ಕೂಡ ಮುಂದುವರೆದಿದೆ ಪ್ರತಿಭಟನೆಗೆ ಮುಂದಾಗಿದ್ದಂತ ಬಿಜೆಪಿಗೆ ಶಾಕ್ ಕೊಟ್ಟು ಕಾಂಗ್ರೆಸ್ನ 5 kg ಅಕ್ಕಿಗೆ ಹಣ ಅಂತ ಸಿದ್ದರಾಮಯ್ಯ ಮಾಸ್ಟರ್ ಸ್ಟ್ರೋಕ್ ಅನ್ನ ಕೊಟ್ಟರು ಇದೇ ಸಿದ್ದರಾಮಯ್ಯನವರು ಹೇಳಿದ್ರು ಅಕ್ಕಿ ಕೊಟ್ಟರೆ ತಿಂತಾರೆ ಹಣ ತಿನ್ನಕ್ಕಾಗತ್ತಾ ಅಂತ ಹೇಳಿದಂತ ಸಿದ್ದರಾಮಯ್ಯನವರೇ ಈಗ ಹಣವನ್ನ ಕೊಡ್ತಾ ಇದ್ದ ಸದನದಲ್ಲಿ ಭಾರಿ ಪ್ರತಿಭಟನೆಗೆ ಮುಂದಾಗಿತ್ತು ಬಿಜೆಪಿ ಈಗಲೂ ಕೂಡ ಬಿಡೋದಿಲ್ಲ ಬಿಕಾಸ್ ಇವರು 10 kg ಕೊಡ್ತೀವಿ ಅಂತ ಹೇಳಿದಂತ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರ ರೀ 5 kg ಕೊಡ್ತಾ ಇರೋದು ನೀವೆಲ್ಲ 10 kg ಕೊಡ್ತಾ ಇದ್ದೀರಾ ಆ 10 kg ಹಣ ಕೊಡಿ ಅಂತ ಮತ್ತಷ್ಟು ಇಕ್ಕಟ್ಟಿಗೆ ಸಿಕ್ಕಾಕ್ಸುವಂತ ಸಾಧ್ಯತೆ ಇದೆ ಅನ್ನಭಾಗ್ಯ ಸಮಸ್ಯೆಗೆ ಸದ್ಯಕ್ಕೆ ಸಿದ್ದರಾಮಯ್ಯನವರು ಇತ್ತಿಷ್ಟೇ ಆಡದಂತೆ ಕಾಣಿಸ್ತಾ ಇದೆ 10 kg ಹಣ ಕೊಡಿ ಅಂತ ಪ್ರತಿಭಟನೆ ಮಾಡುವಂತ ಸಾಧ್ಯತೆ ಇದೆ ಬಿಜೆಪಿಯಿಂದ ಜುಲೈ 3 ರಿಂದ ಜುಲೈ 14 ರವರೆಗೆ 10 ದಿನಗಳವರೆಗೆ ಜಂಟಿ ಅಧಿವೇಶನ ನಡೆಯಲಿದೆ ಜುಲೈ 7 ರಂದು ಬಜೆಟ್ ಮಂಡನೆ ಆಗ್ತಾ ಇದೆ ಈ ನಡುವೆ ನಾಳೆಯಿಂದಲೇ ಅನ್ನಭಾಗ್ಯ ಯೋಜನೆಯಡಿ 5 kg ಅಕ್ಕಿಯನ್ನ ನೀಡಲಾಗ್ತದೆ ಅಂದ್ರೆ ಅದು ಕೇಂದ್ರ ಸರ್ಕಾರ ಕೊಡ್ತಾ ಇರೋದು ಇನ್ನ ರಾಜ್ಯ ಸರ್ಕಾರ 5 kg ಕೊಡ್ಬೇಕಲ್ಲ ಆ 5 kg ಬದಲಾಗಿ 170 ರೂಪಾಯಿ ಹಾಕ್ತೀವಿ ಅಂತ ಹೇಳಿದ್ದಾರೆ ಸೊ ಹೀಗಾಗಿ ಅದು ನಾಳೆಯಿಂದನೇ ಸಿಗುವಂತದ್ದು ಡೌಟು ನೇರವಾಗಿ ಅಕೌಂಟ್ಗೆ ಹಣ ಹಾಕಬೇಕಾಗಿರುವಂತ ಹಿನ್ನೆಲೆಯಲ್ಲಿ ಸ್ವಲ್ಪ ತಡ ಆಗತ್ತೆ ಅಂತ ಹೇಳಲಾಗ್ತಾ ಇದೆ ಅದ್ರ ಬಗ್ಗೆ ಇನ್ನಷ್ಟೇ ಸ್ಪಷ್ಟನೆ ಸಿಗ್ಬೇಕಾಗಿರುವಂತದ್ ಕಾದ್ ನೋಡ್ಬೇಕು ಯಾವ ರೀತಿಯಾಗಿ ಸ್ಪಷ್ಟನೆ ಕೊಡ್ತಾರೆ ಅಂತ ಈ ಗ್ಯಾರಂಟಿ ಅನ್ನುವಂಥದ್ದು ವಿರೋಧ ಪಕ್ಷಗಳಿಗಂತೂ ಅಸ್ತ್ರವಾಗಿದೆ ಆದ್ರೆ ಆ ಒಂದು ಅಸ್ತ್ರಕ್ಕೆ ಪ್ರತ್ಯಾಸ್ತ್ರ ಅನ್ನುವ ರೀತಿಯಲ್ಲಿ ಸಿದ್ದರಾಮಯ್ಯನವರ ಗೌರ್ಮೆಂಟ್ 5 kg ಅಕ್ಕಿಗೆ ನಾವು ಹಣ ಕೊಡ್ತೀವಿ ಅಂತ ಹೇಳಿರುವಂತದ್ದು ಸೊ ಇದು ಯಾವ ರೀತಿಯಾಗಿ ಅವರನ್ನ ಕಟ್ಟಿ ಹಾಕುವಂತ ನಿಟ್ಟಿನಲ್ಲಿ ಬಿಜೆಪಿ ಮುಂದಾಗಿತ್ತಲ್ಲ ಅವರಿಗೊಂದು ಶಾಕ್ ಕೊಡ್ತು ಅಂತ ನೋಡಿದಾದ್ರೆ 5 kg ಅಕ್ಕಿ 5 kg ಅಕ್ಕಿಗೆ ಹಣ ಅಂದ್ರೆ 5 kg ಅಕ್ಕಿ ಕೇಂದ್ರ ಸರ್ಕಾರ ಕೊಡ್ತಾ ಇದೆಯಲ್ಲ ಅದು ಬಂದೇ ಬರುತ್ತೆ ಇನ್ನು 5 kg ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ದಕ್ಕೆ ಈಗ ರಾಜ್ಯ ಸರ್ಕಾರ ಅದಕ್ಕೆ ಹಣವನ್ನ ಕೊಡ್ತಾ ಇರುವಂತದ್ದು ಕೊಟ್ಟ ಮಾತು ಉಳಿಸಿಕೊಂಡಂತ ಸಂದೇಶವನ್ನ ಕೊಟ್ಟಂತ ಆಗ್ತಾ ಇದೆ ನೋಡಪ್ಪ ಕೇಂದ್ರ ಸರ್ಕಾರದವರು ಮೋಸ ಮಾಡಿದ್ರು ಅದಕ್ಕೆ ನಮ್ಗೆ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಸೊ ಹೀಗಾಗಿ ಅದ್ರ ಬದಲು ನಾವು ದುಡ್ಡನ್ನ ಕೊಡ್ತಾ ಇದ್ದೀವಿ ಅಂತ ಹೇಳ್ತಾ ಇದಾರೆ ಅವರು ಶಕ್ತಿ ಗೃಹಜ್ಯೋತಿ ಅನ್ನಭಾಗ್ಯ ಅನುಷ್ಠಾನ ಮಾಡಿದಂತಾಗುತ್ತೆ ಶಕ್ತಿ ಈಗ ಆಲ್ರೆಡಿ ಅನುಷ್ಠಾನ ಆಗಿದೆ ಇನ್ನ ಗೃಹಜ್ಯೋತಿ ಜಸ್ಟ್ ನೋಂದಣಿ ಆಗ್ತಾ ಇರುವಂತದ್ ಕಾದ್ ನೋಡ್ಬೇಕು ಅದನ್ನ ಆಗಸ್ಟ್ 1 ರಿಂದ ನಾವು ಶುರು ಮಾಡ್ತೀವಿ ಜುಲೈ ಬಿಲ್ ಎಲ್ಲ ಮನ್ನಾ ಆಗೋಗುತ್ತೆ ಅಂತ ಹೇಳ್ತಾ ಇದಾರೆ ಅದನ್ನ ಕಾದ್ ನೋಡ್ಬೇಕಾಗಿದೆ ಇನ್ನು ಕೂಡ ಅನುಷ್ಠಾನ ಆದ್ಮೇಲೆ ಗ್ಯಾರಂಟಿ ಅದು ಇನ್ನ ಗೃಹಲಕ್ಷ್ಮಿ ಪ್ರಗತಿಯಲ್ಲಿ ಶೀಘ್ರವೇ ಜಾರಿ ಅಂತ ಹೇಳ್ತಾ ಇದಾರೆ ಇನ್ನೂ ಕೂಡ ರಾಜ್ಯ ಸರ್ಕಾರ ಆ ವಿಚಾರದಲ್ಲಿ ತುಂಬಾ ಗೊಂದಲದಲ್ಲಿದೆ ಕ್ಲಾರಿಟಿ ಸಿಕ್ಕಿಲ್ಲ ಇನ್ನ ಯುವ ನಿಧಿ ಅಂತೂ ಕೇಳಂಗೇ ಇಲ್ಲ ಒಬ್ರು ತುಟಿಕ್ ಪಿಟಿಕ್ ಅನ್ನಲ್ಲ ಅದ್ರ ಬಗ್ಗೆ ಇನ್ನ ಬಿಜೆಪಿ ಬಡವರ ವಿರೋಧಿ ಅಂತ ಕಾಂಗ್ರೆಸ್ನವರು ಆರೋಪ ಮಾಡ್ತಾನೇ ಇದ್ದಾರೆ ಆದ್ರೆ 5 kg ಮಾತ್ರ ಕೇಂದ್ರ ಸರ್ಕಾರದನ್ನೇ ಕೊಡಿಸ್ತಾ ಇದ್ದಾರೆ ಬಟ್ ಬಿಜೆಪಿ ಮೇಲೆ ಆರೋಪವನ್ನ ಮಾಡ್ತಾ ಇದ್ದಾರೆ ಬಿಜೆಪಿಯವರು ಬಡವರ ವಿರೋಧಿ ಅಂತ ಇನ್ನ ಬಿಜೆಪಿಗೆ ಇದು ಯಾವ ರೀತಿಯ ಅಸ್ತ್ರ ಆಗ್ತಾ ಇದೆ ಬಿಕಾಸ್ ಬಜೆಟ್ ಅಧಿವೇಶನ ಅಂತ ಬಂದಂತ ಸಂದರ್ಭದಲ್ಲಿ ಅಧಿವೇಶನ ಶುರುವಾಗ್ತಾ ಇದೆಯಲ್ಲ ಸಹಜವಾಗಿ ಅವರು ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಕ್ಕಾಕ್ಸುವಂತ ಎಲ್ಲಾ ಪ್ರಯತ್ನವನ್ನ ಮಾಡ್ತಾರೆ ಅನ್ನಭಾಗ್ಯ ಅಸ್ತ್ರ ಪ್ರಯೋಗಕ್ಕೆ ಸಿದ್ಧವಾಗಿದ್ದಂತ ಬಿಜೆಪಿ ಅವ್ರಿಗೆಲ್ಲೋ ಒಂದು ರೀತಿಯಾಗಿ ಕಾಂಗ್ರೆಸ್ನವರು ಮಾಸ್ಟರ್ ಸ್ಟ್ರೋಕ್ ಅನ್ನ ಕೊಟ್ಟಿದೀವಿ ನಾವು ಅಂತ ಲೆಕ್ಕಾಚಾರವನ್ನ ಹಾಕೊಂಡಿದ್ದಾರೆ ಅಕ್ಕಿಗೆ ಹಣ ಅಂತ ಸರ್ಕಾರ ಹೇಳಿದೆ ಬಿಜೆಪಿ ಪ್ಲಾನೇ ಉಲ್ಟಾ ಆದಂತೆ ಕಾಣಿಸ್ತದೆ ಎಸ್ಪೆಷಲಿ ಬಿಜೆಪಿ ಅವರು ಹೇಳ್ತಾ ಇದ್ರು ನಿಮ್ಗೆ 5 kg ಅಕ್ಕಿ ಕೊಡ್ಲಿಕ್ಕೆ ಆಗೋದಿಲ್ವಾ ಆ ದುಡ್ಡನ್ನ ಜನರಿಗೆ ಕೊಡಿ ನೀವು ಅಕ್ಕಿ ಕೊಡೋವರೆಗೂ ಅಂತ ಹೇಳಿದ್ರು ಸೊ ಹೀಗಾಗಿ ಅವ್ರು ಹೇಳ್ದಂತಾನೆ ಈಗ ಹಣ ಕೊಡ್ತಾ ಇದ್ದಾರೆ 10 kg ಹಣ ನೀಡಿ ಅಂತ ಪ್ರತಿಭಟನೆ ಮಾಡುವಂತ ಸಾಧ್ಯತೆ ಇದೆ 10 kg ಹಣ ಅಂದ್ರೆ ಇವರು ಸರ್ಕಾರ ಬರ್ಲಿಕ್ಕೂ ಮುಂಚೆ ಚುನಾವಣೆಯ ಸಂದರ್ಭದಲ್ಲಿ ನಾವು 10 kg ಅಕ್ಕಿಯನ್ನ ಕೊಡ್ತೀವಿ ಅಂತ ರಾಜ್ಯದವರು ಹೇಳಿದ್ರಲ್ಲ ಅಂದ್ರೆ ಕಾಂಗ್ರೆಸ್ ಪಾರ್ಟಿಯವರು ಹೇಳಿದ್ರಲ್ಲ
ಸೊ ಹೀಗಾಗಿ ಆ 10 ಕೆಜಿಗೂ ಹಣ ಕೊಡಿ, ನೀವು ಬರೀ 5 ಕೆಜಿ ಕೊಡೋದಲ್ಲ ಅಂತ ಇವ್ರ ವಾದ. ವಿಪಕ್ಷ ನಾಯಕನ ಆಯ್ಕೆ ವಿಳಂಬದಿಂದ ಇನ್ನಷ್ಟು ಹಿನ್ನಡೆ ಆಗುವಂತ ಸಾಧ್ಯತೆ ಇದೆ ಬಿಜೆಪಿಗೆ. ಬಿಕಾಸ್ ಅವ್ರು ಏನೇ ಆಗ್ರಹ ಮಾಡಿದ್ರು ಕೂಡ ಒಬ್ಬ ನಾಯಕತ್ವ ಅಂದ್ರೆ ನಾಯಕತ್ವವನ್ನು ವಹಿಸಿಕೊಳ್ಳುವಂತವ್ರು ಇನ್ನು ಯಾರು ಅಂತ ಗೊತ್ತಾಗ್ತಾ ಇಲ್ಲ. ರಾಜ್ಯಾಧ್ಯಕ್ಷರ ಬಗ್ಗೆ ಗೊಂದಲ ಇದೆ, ವಿರೋಧ ಪಕ್ಷ ನಾಯಕನನ್ನ ಇನ್ನೂ ಕೂಡ ಆಯ್ಕೆ ಮಾಡಿಲ್ಲ. ಸೊ ಹೀಗಾಗಿ ಒಂದು ಸರಿಯಾದ ನೇತೃತ್ವ ಸಿಗ್ತಾ ಇಲ್ಲ ಬಿಜೆಪಿಗೆ ಪ್ರತಿಭಟನೆ ಮಾಡಲಿಕ್ಕೆ. ಕಾಂಗ್ರೆಸ್ ವಿರುದ್ಧ ಸಮರ್ಥ ಹೋರಾಟಕ್ಕೆ ಪದೇ ಪದೇ ಹಿನ್ನಡೆ ಆಗ್ತಾ ಇರುವಂತದ್ದು. ಹೈಕಮಾಂಡ್ ನಾಯಕರು ಕೂಡ ಅಷ್ಟೇ, ಬಿಜೆಪಿಲಿ ಹೀನಾಯವಾಗಿ ಸೋತಂತ ಸಂದರ್ಭದಿಂದಲೂ ಕೂಡ ಇತ್ತ ಕಡೆ ತಿರುಗಿಯೂ ಕೂಡ ನೋಡಿಲ್ಲ. ಇದೆಲ್ಲದರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಶಿವಪ್ರಸಾದ್, ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದಾರೆ. ಶಿವಪ್ರಸಾದ್, ಇಲ್ಲಿ ಅಕ್ಕಿ ರಾಜಕೀಯ ನಡೀತಾನೆ ಇದೆ, ನಾವು ನೋಡ್ತಾನೆ ಇದ್ದೀವಿ. FCI ತಿರಸ್ಕಾರ ಮಾಡಿದ ಸಂದರ್ಭದಿಂದಲೂ ಕೂಡ ಕಾಂಗ್ರೆಸ್ ಬಿಜೆಪಿ ನಡುವೆ ಒಂದು ರೀತಿಯಾದಂತ ಒಂದು ವೇದಿಕೆ ಸೃಷ್ಟಿಯಾಗಿತ್ತು ಜಗಳಾಡೋದಕ್ಕೆ. ಈಗ ಒಂದು ರೀತಿಯಾಗಿ ಮಾಸ್ಟರ್ ಸ್ಟ್ರೋಕ್ ಅನ್ನ ಸಿದ್ದರಾಮಯ್ಯ ಅವರು ಕೊಟ್ಟಿದ್ದಾರೆ ಬಿಜೆಪಿ ಅವ್ರು ಹೇಳ್ದಂತೆ. ಸೊ ಇದು ಬಿಜೆಪಿಗೆ ಹಿನ್ನಡೆ ಅಂತ ನೋಡ್ಬೇಕಾ, ಇಲ್ಲ ನೀವು 10 ಕೆಜಿ ಕೊಡಬೇಕು ಅಂತ ಮತ್ತಷ್ಟು ಹೋರಾಟಕ್ಕೆ ಚುರುಕು ಸಿಗಬಹುದಾ ಅಂತ? ಇದು ಒಂದ್ ಲೆಕ್ಕದಲ್ಲಿ ಬಿಜೆಪಿ ಯಾವ ಒಂದು ವಿಚಾರವನ್ನ ಇಟ್ಕೊಂಡು ಮುಂಬರುವಂತಹ ಸೆಷನ್ ಏನಿದೆಯಲ್ಲ, ಸೆಷನ್ ಅಲ್ಲಿ ಕಾಂಗ್ರೆಸ್ನ ಕಟ್ಟಿ ಹಾಕ್ಬೇಕು ಅಂತ ಹೊರಟಿತ್ತಲ್ಲ, ಈಗ ಅದೇ ಸಬ್ಜೆಕ್ಟ್ ನ ಇಟ್ಕೊಂಡು ಈಗ ಆಡಳಿತಾರೂಢ ಕಾಂಗ್ರೆಸ್ ಬಿಜೆಪಿಯನ್ನ ಕಟ್ಟಿ ಹಾಕೋದಕ್ಕೆ ಎಲ್ಲಾ ಒಂದು ಸಿದ್ಧತೆಯನ್ನ ಮಾಡ್ಕೊಂಡಿರುವಂತದ್ದು. ಅದರಲ್ಲೂ ಕೂಡ ಅನ್ನಭಾಗ್ಯ ಯೋಜನೆಯ ವಿಚಾರ ಇದೆಯಲ್ಲ, ಸೊ ಇದೇ ವಿಚಾರವನ್ನ ಇಟ್ಕೊಂಡು ಕೇಂದ್ರ ಈಗಾಗಲೇ ಅಕ್ಕಿಯನ್ನ ಕೊಟ್ಟಿಲ್ಲ, ಆದ್ರೆ ಎಲ್ಲೂ ಕೂಡ ನೀವು ಕೇಂದ್ರದ ಕೇಳಿ ನೀವು ಭರವಸೆಯನ್ನ ಕೊಟ್ಟಿರಲಿಲ್ಲ. ಸೊ ಹೀಗಾಗಿ ಅಕ್ಕಿಯನ್ನ July 1 ನೀವು ಅಕ್ಕಿಯನ್ನ ಕೊಡಬೇಕು, ಕೊಡ್ಲಿಲ್ಲ ಅಂದ್ರೆ ಕೊಟ್ಟ ಮಾತನ್ನ ಉಳಿಸಿಕೊಳ್ಳೋಕೆ ಆಗ್ಲಿಲ್ಲ ಸರ್ಕಾರ ಅನ್ನುವಂತ ವಿಚಾರವನ್ನ ಇಟ್ಕೊಂಡು ಬಿಜೆಪಿ ಕಾಂಗ್ರೆಸ್ ವಿರುದ್ಧ ಹೋರಾಟಕ್ಕೆ ಸಿದ್ಧವಾಗಿತ್ತು. ಅಕ್ಕಿ ಕೊಡಕ್ ಆಗ್ಲಿಲ್ಲ ಅಂದ್ರೂ ಕೂಡ ಪರವಾಗಿಲ್ಲ, ಅದ್ರ ಎಷ್ಟು ಬೆಲೆ ಬಾಳುತ್ತಲ್ಲ ಅಕ್ಕಿದು, ಆ ಹಣವನ್ನಾದ್ರೂ ಹಾಕಿ ಅನ್ನುವಂತ ಒಂದು ಸವಾಲನ್ನ ಹಾಕಿದ್ರು. ಕಡೆ ಈಗ ಸೆಷನ್ ಹತ್ರ ಇರುವಂತ ಸಂದರ್ಭದಲ್ಲಿ ಈಗ ಆಡಳಿತಾರೂಢ ಕಾಂಗ್ರೆಸ್ ಕೂಡ ಸಿದ್ದರಾಮಯ್ಯ ಅವರ ಸರ್ಕಾರವನ್ನು ದೃಢ ನಿರ್ಧಾರವನ್ನ ಮಾಡಿ ಎಲ್ಲರ ಖಾತೆಗೆ ಅಕ್ಕಿ ಬದಲು ಅಕ್ಕಿಯನ್ನ ಕೇಂದ್ರ ಸರ್ಕಾರ ಕೊಡೋದು ಕೊಟ್ಟಿಲ್ಲ, ಹೀಗಾಗಿ ನಾವು ಅನಿವಾರ್ಯವಾಗಿ ಹಣವನ್ನ ಹಾಕ್ತಾ ಇದೀವಿ, ಬಿಜೆಪಿ ಒಂದು ಬಡವರ ವಿರೋಧಿ ಪಕ್ಷ ಅನ್ನುವಂತಹ ಒಂದು ಟಾಂಗ್ ಅನ್ನ ಕೊಟ್ಟಿದ್ದಾರೆ. ಸೊ ಈಗ ಡೈಜೆಸ್ಟ್ ಮಾಡ್ಕೊಳ್ಳೋದಕ್ಕೆ ಕಾಂಗ್ರೆಸ್ ಬಿಜೆಪಿಗೂ ಕೂಡ ಸಾಕಷ್ಟು ಕಷ್ಟವಾಗಿದೆ. ಸೊ ಹೀಗಾಗಿ ಇವ್ರಿಗೆ ಹೇಳ್ತಾ ಇರುವಂತಹ ಹೊಸ ವಿಚಾರವನ್ನ ಮುಂದಿರುವಂತದ್ದು ಅಂದ್ರೆ ಸೆಷನ್ ನಲ್ಲಿ ನೀವು 10 ಕೆಜಿಯನ್ನ ಕೊಡ್ತೀವಿ ಅಂತ ಹೇಳಿದ್ದು, ಹೀಗಾಗಿ ಕೇಂದ್ರ ಸರ್ಕಾರ ಕೊಡುವಂತ 5 ಕೆಜಿನ ಹೊರತುಪಡಿಸಿ ಉಳಿದಂತ 10 ಕೆಜಿ ಇದೆಯಲ್ಲ, ಅದಕ್ಕೆ 5 ಕೆಜಿಗೆ ಈಗ 120 ರೂಪಾಯಿ ಆಗ್ತಾ ಇದ್ರಲ್ಲ, ಸೊ ಅದೇ ರೀತಿಯಾಗಿ ಒಟ್ಟು 10 ಕೆಜಿಗೆ ಲೆಕ್ಕವನ್ನ ಹಾಕಿ 34 ರೂಪಾಯಿ ಲೆಕ್ಕದಲ್ಲಿ ಹಣವನ್ನ ಹಾಕಿ ಅನ್ನುವಂಥದ್ದು ಒಂದ್ ಕಡೆ ಆದ್ರೆ, ಮತ್ತೊಂದ್ ಕಡೆ ಕೆಲ ನಾಯಕರು 34 ರೂಪಾಯಿ ಎದುಕ್ಕೂ ಕೂಡ ಸಾಲೋದಿಲ್ಲ, ಈಗಿರುವಂತಹ ಮಾರ್ಕೆಟ್ ನಲ್ಲಿ 45 ರೂಪಾಯಿಯಿಂದ 50 ರೂಪಾಯಿ ಬೆಲೆ ಬಾಳುವಂತ ಅಕ್ಕಿಗಳು ಸಿಗುತ್ತೆ, ಅದಕ್ಕಿಂತ ಕಡಿಮೆ ಚೆನ್ನಾಗಿರುವಂತಹ ಅಕ್ಕಿಗಳು ಸಿಗೋದಿಲ್ಲ, ಹೀಗಾಗಿ 45 ರೂಪಾಯಿ ಅಥವಾ 50 ರೂಪಾಯಿ ಅಕೌಂಟ್ಗೆ ಹಾಕಿ ಅನ್ನುವಂತ ಒಂದು ವಿಚಾರವನ್ನ ಮುಂದಿಟ್ಕೊಂಡು ಸದನದಲ್ಲಿ ಒಂದು ಬಿಜೆಪಿ ಕಾಂಗ್ರೆಸ್ನ ವಿರುದ್ಧ ಒಂದು ಹೋರಾಟ ಮಾಡೋದಕ್ಕೂ ಕೂಡ ಮುಂದಾಗಿದೆ. ಆದ್ರೆ ಇದಕ್ಕೆ ತಕ್ಕಂತೆ ಕಾಂಗ್ರೆಸ್ ಕೂಡ ಎಲ್ಲಾ ಪ್ರತಿಸ್ಪರ್ಧನ ಕೂಡ ಉಪಯೋಗ ಮಾಡಿದೆ. ಜೊತೆಗೆ ತಾವು ಹೇಳಿದಾಗೆ ವಿರೋಧ ಪಕ್ಷದ ನಾಯಕನ ಆಯ್ಕೆ ಇನ್ನೂ ಕೂಡ ಕಗ್ಗಂಟಾಗಿರುವಂತಹ ಹಿನ್ನೆಲೆಯಲ್ಲಿ ಸದ್ಯ ಕಾಂಗ್ರೆಸ್ ನಲ್ಲಿ ಇರುವಂತಹ ಒಂದಷ್ಟು ಭಿನ್ನಾಭಿಪ್ರಾಯಗಳು ಕೂಡ ಈ ಸದನದಲ್ಲಿ ಕಾಂಗ್ರೆಸ್ನ ವಿರುದ್ಧ ಬಿಜೆಪಿ ಪ್ರಬಲವಾದಂತಹ ಹೋರಾಟವನ್ನ ಕೊಡೋದಕ್ಕೆ ಸಾಧ್ಯ ಆಗುತ್ತಾ ಇರುವಂತಹ ಪ್ರಶ್ನೆ ಕಾಡ್ತಾ ಇರುವಂತದ್ದು. ಪೃಥ್ವಿ ನೋಡೋಣ, ಶಿವಪ್ರಸಾದ್ ಬಿಕಾಸ್ ಇವರು ಜಾರಿ ಮಾಡಿರುವಂತದ್ದು ಅನುಷ್ಠಾನಕ್ಕೆ ತಂದಿರುವಂತದ್ದು ಒಂದೇ ಒಂದು ಗ್ಯಾರಂಟಿ ಆಗಿರುವಂತಹ ಹಿನ್ನೆಲೆಯಲ್ಲಿ ಉಳಿದ 4 ಗ್ಯಾರಂಟಿಗಳು ಕೂಡ ಸಹಜವಾಗಿ ಬಿಜೆಪಿಗೆ JDS ಗೆ ಅಸ್ತ್ರ ಆಗಿ ಆಗುತ್ತೆ. ಕಾದೋಣ ಯಾವ ರೀತಿಯಾಗಿ ಇಕ್ಕಟ್ಟಿಗೆ ಸಿಕ್ಕಾಕ್ಸುವಂತ ಪ್ರಯತ್ನವನ್ನು ಮಾಡ್ತಾರೆ ಅಂತ. ಧನ್ಯವಾದ ನಿಮ್ಮೆಲ್ಲ ಮಾಹಿತಿಗಾಗಿ. ವೆಲ್ಕಮ್ ಬ್ಯಾಕ್. ವಿಪಕ್ಷ ನಾಯಕನ ಆಯ್ಕೆ ಜೊತೆಗೆ ರಾಜ್ಯಾಧ್ಯಕ್ಷ ಸ್ಥಾನಕ್ಕೂ ಕೂಡ ಬಿಜೆಪಿಯಲ್ಲಿ ದೊಡ್ಡ ಸರ್ಕಸ್ ನಡೀತಾ ಇದೆ, ಗೊಂದಲ ಹಾಗೆ ಕಂಟಿನ್ಯೂ ಆಗ್ತಾ ಇದೆ. ಗೆದ್ದವರ ಜೊತೆ ಸೋತವರ ಪೈಪೋಟಿ ಜೋರಾಗಿದೆ. ರಾಜ್ಯಾಧ್ಯಕ್ಷ ಸ್ಥಾನದ ರೇಸ್ ನಲ್ಲಿ ಆರ್ ಅಶೋಕ್, ಅಶ್ವಥ್ ನಾರಾಯಣ, ಸೋಮಣ್ಣ, ರೇಣುಕಾಚಾರ್ಯ, ವಿಜೇಂದ್ರ, ನಂತರ ಈಗ ಮಾಜಿ ಸಚಿವ ಬಿ ಶ್ರೀರಾಮುಲು ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಬಿಕಾಸ್ ಶ್ರೀರಾಮುಲು ಅವರು ಹೀನಾಯವಾಗಿ ಬೇರೆ ಸೋತ್ ಬಿಟ್ಟಿದ್ದಾರೆ, ಯಾವ್ದಾದ್ರೂ ಒಂದು ಸ್ಥಾನಮಾನದ ನಿರೀಕ್ಷೆಯಲ್ಲಿದ್ದಾರೆ. ಯಡಿಯೂರಪ್ಪ ಅವರನ್ನ ಭೇಟಿಯಾಗಿ ರಾಜ್ಯಾಧ್ಯಕ್ಷ ಸ್ಥಾನ ಇಂಗಿತವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ರಾಜ್ಯ ಬಿಜೆಪಿಯಲ್ಲಿ ಆಂತರಿಕ ಕಚ್ಚಾಟ ಜೋರಾಗಿದೆ. ಪಕ್ಷದ ವಿರುದ್ಧ ಮಾತನಾಡಿದಂತವರ ವಿರುದ್ಧ ಶಿಸ್ತು ಕ್ರಮಕ್ಕೆ ಬಿಜೆಪಿ ಮುಂದಾಗಿದೆಯಂತೆ. ಈ ಹಿಂದೆ ಎಲ್ಲ ಸಾಕಷ್ಟು ಜನ ಮಾತನಾಡಿದ್ರು, ಅವಾಗ್ಲೂ ಕೂಡ ಏನು ಮಾಡ್ಕೊಳಕ್ ಆಗಿರ್ಲಿಲ್ಲ, ಈಗೇನ್ ಮಾಡ್ತಾರೆ ಕಾದ್ ನೋಡ್ಬೇಕು. ಮಾಜಿ ಶಾಸಕ MP ರೇಣುಕಾಚಾರ್ಯ ಹಾಗೂ ಬಸನಗೌಡ ಪಾಟೀಲ್ ಯತ್ನಾಳ್ಗೆ ರಾಜ್ಯ ಬಿಜೆಪಿ ಶಿಸ್ತು ಸಮಿತಿ ನೋಟಿಸ್ ಅನ್ನ ಜಾರಿ ಮಾಡಿದೆ. ನಿಜಕ್ಕೂ ಕೇರ್ ಮಾಡ್ತಾರಾ ಯತ್ನಾಳ್, ಕಾದ್ ನೋಡ್ಬೇಕು. ನೋಟಿಸ್ ಗೆ 1 ವಾರದಲ್ಲಿ ಉತ್ತರಿಸುವಂತೆ ಸೂಚನೆಯನ್ನ ನೀಡಲಾಗಿದೆ. ರೇಣುಕಾಚಾರ್ಯ ಬಿಜೆಪಿ ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲ್ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ರು. ಯತ್ನಾಳ್ ಮಾಜಿ CM ಬೊಮ್ಮಾಯಿ ವಿರುದ್ಧ ಹೊಂದಾಣಿಕೆ ಆರೋಪವನ್ನ ಮಾಡಿದ್ರು.
ಬಿಬಿಎಂಪಿಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೀತಾ ಇದೆ ಎಂಬ ಆರೋಪ ಕೇಳಿ ಬಂದಿದೆ. ಬಸ್ ನಿಲ್ದಾಣ ಜಾಹೀರಾತಿನಲ್ಲಿ ಕೋಟ್ಯಾಂತರ ರೂಪಾಯಿ ಗೋಲ್ಮಾಲ್ ಆಗಿದೆ ಅಂತ ಸಾಮಾಜಿಕ ಕಾರ್ಯಕರ್ತ ಅಮರೇಶ ಆರೋಪವನ್ನ ಮಾಡಿದ್ದಾರೆ. ಸುಮಾರು 33 ಕೋಟಿ ರೂಪಾಯಿ ವಸೂಲಿ ಮಾಡದೆ ಪಾಲಿಕೆ ಸುಮ್ಮನಿದೆ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಅವರಿಗೆ ದೂರನ್ನ ಸಲ್ಲಿಕೆ ಮಾಡಲಾಗಿದೆ. ಈ ಬಗ್ಗೆ ಪ್ರತಿಕ್ರಿಯಿಸಿರುವಂತಹ ಬಿಬಿಎಂಪಿ ಚೀಫ್ ಕಮಿಷನರ್ ತುಷಾರ್ ಗಿರಿನಾ ಅಂತ ನಿಯಮ ಮೀರಿ ಈಗಲೂ ಕೂಡ ಬಸ್ ನಿಲ್ದಾಣದಲ್ಲಿ ಜಾಹೀರಾತುಗಳಿದ್ದಾವೆ. ಟೆಂಡರ್ ಪಡೆದಂತವರು ಇದುವರೆಗೂ ಹಣವನ್ನ ಕೊಟ್ಟೇ ಇಲ್ಲ, 5 ವರ್ಷದಿಂದ ಮರು ಟೆಂಡರ್ ಮಾಡಿಲ್ಲ, ಶೀಘ್ರವೇ ಟೆಂಡರ್ ಮಾಡ್ತೇವೆ ಅಂತ ತೇಪೆ ಹಚ್ಚಿದ್ರು. 2018 ತದ ನಂತರ ಇವ್ರು ಬಂದ ಇರ್ತಕ್ಕಂಥ ಅಡ್ವರ್ಟೈಸ್ಮೆಂಟ್ ಬೋರ್ಡ್ಗೆ ಇವ್ರು ಎಲ್ಲಿ ಯಾವ ರೀತಿಯಲ್ಲಿ ಇವರು ಅಕೌಂಟ್ನಲ್ಲಿ ಜಮಾ ಮಾಡ್ಕೊತಿದ್ದಾರೆ ಇವರು, ಅದಷ್ಟು ಇವ್ರಿಗೆ ಪಾಕೆಟ್ ಮನಿ ಆಗ್ತಿದೆ. ನನ್ನ ಅಪ್ರಾಕ್ಸಿಮೇಟ್ ಲೆಕ್ಕದಲ್ಲಿ ಒಂದು ತಿಂಗಳಿಗೆ ಇವರು ಸುಮಾರು ಒಂದು 50 ಲಕ್ಷದಿಂದ 50 ಲಕ್ಷ ರೂಪಾಯಿಗೂ ಹೆಚ್ಚು ಹಣನ ಇವರು ಮಿಸ್ಯೂಸ್ ಮಾಡ್ಕೊತಾ ಇದ್ದಾರೆ. 50 ಲಕ್ಷ ರೂಪಾಯಿ ಅಡ್ವರ್ಟೈಸ್ ಕಂಪನಿಯಿಂದ ಲಾಭ ಮಾಡ್ಕೊತಿದ್ದಾರೆ ಅಂತೇಳಿ ನೇರವಾಗಿ ಆಪಂದನೆ ಮಾಡಬೇಕಾಗ್ತದೆ. ಇಲ್ಲಾಂದ್ರೆ ಇವ್ರು ಯಾಕೆ ಇದ್ದೀವಿ ಸರ್, ಇವರು ಟೆಂಡರ್ ಕರೀದ್ರೆ ಬಿಟ್ಟರು. ನಾನು 2015 ರಿಂದ 2018 ಆದಮೇಲೆ 18 ರಿಂದ 4 ವರ್ಷ ಮುಗಿತಾ ಬಂತು, ಟೆಂಡರ್ ಕರೆದಿಲ್ಲ, ಹೊಸದಾಗಿ ಇವರು ಹಣನ ವಸೂಲಿ ಮಾಡಿಲ್ಲ. ಇವತ್ತಿಗೂ ಪ್ರತಿ ತಿಂಗಳು ಹೊಸ ಹೊಸ ಅಡ್ವರ್ಟೈಸ್ಮೆಂಟ್ ಬರ್ತದೆ. ಇವ್ರಿಗೆ ಯಾರ್ದು ಕೋರ್ಟ್ ಭಯ ಇಲ್ಲ, ಎಂಥದ್ದು ಭಯ ಇಲ್ಲ. ಇವ್ರ ಬಗ್ಗೆ ಸರಿಯಾದ ರೀತಿಯಲ್ಲಿ ತನಿಖೆ ಮಾಡಿದರೆ ಇವರು ಯಾರ್ಯಾರು ತಪ್ಪಿತಷ್ಟು ಎಲ್ಲರೂ ತೊಂದರೆ ಸಿಗಾಕೋತಾರೆ. ಪ್ರಾಮಾಣಿಕವಾಗಿ ಇರ್ತಕ್ಕಂಥ ಕಮಿಷನರ್ ಇದ್ದಾರೆ, ಅವರು ಇದಕ್ಕೆ ತನಿಖೆಗೆ ಒಳಪಡಿಸಬೇಕು. ಇಲ್ಲಾಂತಂದ್ರೆ ನಾನು ಈಗ ಆಲ್ರೆಡಿ ಡೆಪ್ಯೂಟಿ ಸಿಎಂಗೆ ಪತ್ರ ಬರೆದಿದ್ದೀನಿ ಇದಕ್ಕೆ ಸಂಬಂಧಪಟ್ಟಿರಂಗೆ. ಯಾರ್ಯಾರು ಟೈಮ್ ಮೀರಿದೆ ಅವ್ರನ್ನ ವಾಪಸ್ ಪಡೆದಿದ್ದೀನಿ. ಈಗ ನಾವೇ ಅದಕ್ಕೆ ಮೇಂಟೈನ್ ಮಾಡಬೇಕು, ಮುಂದೆ ಟೆಂಡರ್ ಹಾಕೊಂಡು ಬೇರೆಯವರಿಗೆ ಕೊಡಬೇಕು. 300 ಕೋಟಿ ಎಷ್ಟು ಇಡ್ಲಕ್ಕೆ ಇಲ್ಲ, ಬಟ್ ಎಷ್ಟಾಗಬೇಕಾಗಿತ್ತು ಅದು ದೀಪಕ್ಗೆ ಗೊತ್ತಿರುತ್ತೆ. ಟ್ಯಾಕ್ಸ್ ಬಿಟ್ಟಿದ್ದಾರೆ ಅಂತ ಒಂದು ಆರೋಪ ಸರ್ ಬಿಬಿಎಂಪಿ ಅಧಿಕಾರಿಗಳ ಮೇಲೆ ಇಲ್ಲ, ಏಜೆನ್ಸಿಗಳಿಗೆ ಇಲ್ಲೆಲ್ಲ ಬಿಟ್ಟಿಲ್ಲ. ಅವರಿಗೆಲ್ಲರಿಗೂ ನೋಟಿಸ್ ಇಶ್ಯೂ ಆಗಿದೆ, ಕರೆಕ್ಟ್ ಮಾಡ್ತಾ ಇದ್ದಾರೆ. ಆದರೆ ಯಾರ್ಯಾರ್ದು ಟೈಮ್ ಮೀರಿ ಹೋಗಿತ್ತು, ಅವರು ಟೈಮ್ ಒಳಗಾಗಿ ಕಟ್ಟಬೇಕಾಗಿತ್ತು, ಟೈಮ್ ಮೀರಿದ್ರೂ ಸಹ ಅಲ್ಲಿ ವಿದೌಟ್ ಟೆಂಡರ್ ಆಗಿ ಹೋಗ್ಬಿಟ್ಟಿದೆ. ಅದಕ್ಕಾಗಿ ಅವರಿಗೆ ಬೇರೆ ಒಂದು ರೇಟ್ ಫಿಕ್ಸ್ ಮಾಡಿಕೊಂಡು ಹಣ ರಿಕವರ್ ಮಾಡಬೇಕು. ಈಗ ರೀಟೆಂಡರ್ ಮಾಡ್ತೀರಾ ಸರ್? ಮುಂದಿನ ಲೋಕಸಭಾ ಚುನಾವಣೆ ಟಾರ್ಗೆಟ್ ಮಾಡಿರುವಂತಹ ಕೇಂದ್ರ ಸರ್ಕಾರ ಶೀಘ್ರದಲ್ಲೇ ಸಂಪುಟ ಪುನಾರಚನೆಯನ್ನ ಮಾಡಲಿಕ್ಕೆ ಮುಂದಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಜುಲೈ 3 ರಂದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಕೇಂದ್ರ ಮಂತ್ರಿ ಮಂಡಲ ಸದಸ್ಯರ ಸಭೆಯನ್ನ ಕರೆದಿದ್ದಾರೆ. ಜೆಪಿ ನಡ್ಡಾ ಅವರು, ಅಮಿತ್ ಶಾ ಅವರು, ಬಿಎಲ್ ಸಂತೋಷ್ ಸೇರಿದಂತೆ ಇನ್ನು ಕೆಲವರೊಂದಿಗೆ ಸಭೆಯನ್ನ ನಡೆಸಿದ ಬೆನ್ನಲ್ಲೇ ಜುಲೈ 3 ರಂದು ಕೇಂದ್ರ ಮಂತ್ರಿ ಮಂಡಲದ ಸಭೆಯನ್ನ ಕರೆಯಲಾಗಿದೆ. ಕೇಂದ್ರ ಸಂಪುಟದ ಜೊತೆಗೆ ವಿವಿಧ ರಾಜ್ಯಗಳಲ್ಲಿನ ಪಕ್ಷದ ಅಧ್ಯಕ್ಷ ಹುದ್ದೆ, ಪ್ರಧಾನ ಕಾರ್ಯದರ್ಶಿಗಳು ಸೇರಿದಂತೆ ಹಲವು ಸಂಘಟನಾತ್ಮಕ ಹುದ್ದೆಗಳಲ್ಲೂ ಕೂಡ ಬದಲಾವಣೆ ಮಾಡುವಂತ ಸಾಧ್ಯತೆ ಇದೆ. 2024 ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಯನ್ನ ಮಣಿಸ್ಲಿಕ್ಕೆ ವಿಪಕ್ಷಗಳು ಮಹಾಮೈತ್ರಿಗೆ ಮುಂದಾಗಿದೆ. ಈ ಕುರಿತ ಮುಂದಿನ ರಣತಂತ್ರವನ್ನು ರೂಪಿಸಲಿಕ್ಕೆ ಕಾಂಗ್ರೆಸ್ನ ಹೊಸ ಹಾಟ್ಸ್ಪಾಟ್ ಆಗಿರುವಂತ ಕರ್ನಾಟಕವನ್ನ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಇತ್ತೀಚೆಗಷ್ಟೇ ಪಾಟ್ನಾದಲ್ಲಿ ವಿಪಕ್ಷಗಳು ಮೊದಲ ಸುತ್ತಿನ ಸಭೆಯನ್ನ ನಡೆಸಿತು. ತಮ್ಮ 2ನೇ ಮತ್ತು ಅತ್ಯಂತ ಮಹತ್ವದ ಮುಂದಿನ ಸಭೆಯನ್ನ ಜುಲೈ 13 ರಿಂದ 14 ಈ 2 ಡೇಟಲ್ಲಿ ಒಂದಿನ ಬೆಂಗಳೂರಿನಲ್ಲಿ ನಡೆಸಲಿಕ್ಕೆ ನಿರ್ಧಾರವನ್ನ ಮಾಡಲಾಗಿದೆ. ಬಿಜೆಪಿಯನ್ನ ಸೋಲಿಸಿದ ರಾಜ್ಯದಲ್ಲೇ ಸಭೆಯನ್ನು ನಡೆಸಲಿಕ್ಕೆ ವಿಪಕ್ಷಗಳು ನಿರ್ಧಾರವನ್ನು ಮಾಡಿದ್ದಾವೆ. ಕರ್ನಾಟಕದಲ್ಲಿ ಚುನಾವಣೆ ಹೊತ್ತಿಗೆ ಕಾಂಗ್ರೆಸ್ ಕೈ ಹಿಡಿದಿದ್ದಂತ ಪೇಸಿಎಂ ಪೋಸ್ಟರ್, 40% ಕಮಿಷನ್ನ ಆರೋಪದೊಂದಿಗೆ ಕರ್ನಾಟಕದಲ್ಲಿ ಹಾಕಿದ್ದಂತ ಪೋಸ್ಟರ್ ಮಾದರಿಯಲ್ಲೇ ಇದೀಗ ಮಧ್ಯಪ್ರದೇಶದಲ್ಲೂ ಕೂಡ ಪೇಸಿಎಂ ಪೋಸ್ಟರ್ ಅಭಿಯಾನ ಶುರುವಾಗಿದೆ. ಶೇಕಡ 50% ಕಮಿಷನ್ ಆರೋಪದ ಮೇಲೆ ಮಧ್ಯಪ್ರದೇಶ ಸಿಎಂ ಶಿವರಾಜ್ ಸಿಂಗ್ ಚೌಹಾಣ್ ವಿರುದ್ಧ ಪೇಸಿಎಂ ಅಭಿಯಾನವನ್ನ ಮಾಡಲಾಗ್ತಾ ಇದೆ. ಇನ್ನು ಲಂಚದ ಆರೋಪಕ್ಕೆ ತನ್ನ ಚಿಹ್ನೆಯನ್ನ ಬಳಸಿದಂತ ಮಧ್ಯಪ್ರದೇಶ ಕಾಂಗ್ರೆಸ್ಗೆ ಫೋನ್ ಪೇ ಸಂಸ್ಥೆ ಎಚ್ಚರಿಕೆಯನ್ನ ಕೊಟ್ಟಿದೆ. ನಮಗೂ ಅಭಿಯಾನಕ್ಕೂ ಯಾವುದೇ ಸಂಬಂಧ ಇಲ್ಲ, ನಮ್ಮ ನೋಂದಾಯಿತ ಚಿಹ್ನೆ ಹೆಸರನ್ನ ಅನುಮತಿ ಇಲ್ಲದೆ ಯಾರೇ ಬಳಸಿದ್ರು ಕೂಡ ಅಷ್ಟೇ ಕಾನೂನಿಗೆ ವಿರೋಧವಾಗುತ್ತೆ ಅಂತ ಎಚ್ಚರಿಕೆಯನ್ನ ಕೊಟ್ಟಿದೆ. ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ವೇ ಹೆದ್ದಾರಿಯಲ್ಲಿ ಸಂಚರಿಸುವಂತ ವಾಹನಗಳಿಗೆ ನಾಳೆಯಿಂದ ಮತ್ತೊಂದು ಟೋಲ್ ಬರೆ ಬೀಳ್ತಾ ಇದೆ. ಈಗಾಗಲೇ ರಾಮನಗರದಲ್ಲಿ ಟೋಲ್ ಪಾವತಿಯನ್ನ ಮಾಡ್ತಾ ಇರುವಂತ ವಾಹನ ಮಾಲೀಕರು ಇನ್ನು ಮುಂದೆ ಮೈಸೂರಿಗೆ ತೆರಳಲಿಕ್ಕೆ ಶ್ರೀರಂಗಪಟ್ಟಣ ಬಳಿಯ ಗಣಂಗೂರು ಸಮೀಪ ಆರಂಭಗೊಳ್ತಾ ಇರುವಂತಹ ಟೋಲ್ ಪ್ಲಾಜಾದಲ್ಲೂ ಕೂಡ ಹಣವನ್ನ ಪಾವತಿ ಮಾಡಬೇಕಾಗಿದೆ. ಕಾರು ಜೀಪು ಸೇರಿದಂತೆ ಲಘು ವಾಹನಗಳಿಗೆ 2 ಟೋಲ್ಗೆ 320 ರೂಪಾಯಿ ಕಟ್ಟಬೇಕು, 2 ಸೈಡ್ ಅಂದ್ರೆ 485 ರೂಪಾಯಿಯನ್ನ ಕಟ್ಟಬೇಕಾಗಿದೆ. ಈ ಮೂಲಕ ಹೆದ್ದಾರಿಯಲ್ಲಿ ಓಡಾಡುವಂತ ಪ್ರಯಾಣಿಕರಿಗೆ ಡಬಲ್ ಟೋಲ್ ಹೊರೆ ಬೀಳುವಂತಾಗಲಿದೆ. ವೆಲ್ಕಮ್ ಬ್ಯಾಕ್. ಆಧಾರ್ ಕಾರ್ಡ್ ನಂಬರ್ಗೆ ಪಾನ್ ಕಾರ್ಡ್ ಲಿಂಕ್ ಮಾಡಲಿಕ್ಕೆ ನೀಡಲಾಗಿರುವಂತಹ ಅವಧಿ ಇಂದು ಅಂತ್ಯ ಆಗ್ತಾ ಇದೆ. ಇಂದು ರಾತ್ರಿಯೊಳಗಡೆ ಆಧಾರ್ ಪಾನ್ ಲಿಂಕ್ ಮಾಡದೇ ಇದ್ದಲ್ಲಿ
ಪಾನ್ ಅಮಾನ್ಯವಾಗಲಿದೆ. ಕೇಂದ್ರ ಸರ್ಕಾರ ಈ ಹಿಂದೆನೆ ಹಲವು ಬಾರಿ ದಂಡ ರಹಿತವಾಗಿ ಮಾಡಲಿಕ್ಕೆ ಗಡುವನ್ನು ನೀಡಿತ್ತು. ಬಳಿಕ 1,000 ರೂಪಾಯಿ ದಂಡದೊಂದಿಗೆ ಲಿಂಕ್ ಮಾಡಲಿಕ್ಕೆ ಜೂನ್ 30 ಗಡುವನ್ನು ನೀಡಿತ್ತು. ಅದು ಕೂಡ ಅಂತ್ಯವಾಗ್ತಾ ಇದೆ. ಹೀಗಾಗಿ ಲಿಂಕ್ ಮಾಡದೇ ಇದ್ದಂಥವರು ಇಂದು ರಾತ್ರಿಯೊಳಗಡೆ ಲಿಂಕ್ ಮಾಡಬೇಕು. ಇಲ್ಲದಿದ್ದರೆ 10,000 ದಂಡವನ್ನು ಕಟ್ಟಬೇಕಾಗಿದೆ. ಇಲ್ಲ ಅಂದರೆ ಪಾನ್ ಕಾರ್ಡ್ ನಿಷ್ಕ್ರಿಯ ಆಗುತ್ತೆ. ಇದರಿಂದ ಅಮರನಾಥ ಯಾತ್ರೆ ಶುರುವಾಗಲಿದ್ದು ಈಗಾಗಲೇ 3 ಲಕ್ಷ ಯಾತ್ರಿಕರು ತಮ್ಮ ಹೆಸರನ್ನು ನೋಂದಾಯಿಸಿಕೊಂಡಿದ್ದಾರೆ. ಈ ಬಾರಿಯ ಯಾತ್ರೆ 62 ದಿನ ಇರಲಿದ್ದು ಕಳೆದ ಬಾರಿಗಿಂತ ಶೇಕಡ 10% ಹೆಚ್ಚು ಜನ ಯಾತ್ರೆಗೆ ನೋಂದಾಯಿಸಿಕೊಂಡಿದ್ದಾರೆ. ಯಾತ್ರೆಯ ವೇಳೆ ಅಂತರ್ಜಾಲ ಸೌಲಭ್ಯವನ್ನು ಕಲ್ಪಿಸಲಾಗಿದೆ. ಜೊತೆಗೆ ಚಾರಣದುದ್ದಕ್ಕೂ ಕೂಡ ಭದ್ರತಾ ಸಿಬ್ಬಂದಿ ಮತ್ತು ಡ್ರೋನ್ಗಳನ್ನು ನಿಯೋಜನೆ ಮಾಡಲಾಗಿದೆ. ಗುಜರಾತ್ನ ರಾಜ್ಕೋಟ್ನಲ್ಲಿ ಹಿಂದೆಂದೂ ಕಾಣದಷ್ಟು ರಣಭೀಕರ ಮಳೆ ಆಗ್ತಾ ಇದೆ. ಜುನಾಗಢ್ ಡ್ಯಾಂ ತುಂಬಿ ಹೋಗಿದ್ದು ಡ್ಯಾಂ ಮೇಲಿಂದ ನುಗ್ಗಿ ಬರ್ತಾ ಇರುವಂತಹ ನೀರು 100+ ಮನೆಗಳನ್ನೇ ಮುಳುಗಿಸ್ಬಿಟ್ಟಿದೆ. 1,000+ ಜನ ಆತಂತ್ರರಾಗಿದ್ದಾರೆ. ಇನ್ನೊಂದ್ ಕಡೆ ರಾಜ್ಕೋಟ್ನಲ್ಲಿ ಬೆಟ್ಟ ಹತ್ತಲಿಕ್ಕೆ ಹೋಗಿದ್ದಂತ 3 ಪ್ರವಾಸಿಗರು ಬೆಟ್ಟಗಳ ಮಧ್ಯೆ ಮರಗಳ ಮಧ್ಯೆ ಸಿಕ್ಕಾಕೊಂಡ್ಬಿಟ್ಟಿದ್ರು. ಭಾರಿ ಮಳೆಯಿಂದಾಗಿ ಓಸಾಮ ಪರ್ವತದಲ್ಲಿ ಸಿಕ್ಕಾಕೊಂಡಿದ್ದಂತ 3 ರಕ್ಷಣಾ ಪಡೆ ಸಿಬ್ಬಂದಿ 4 ಗಂಟೆ ಪ್ರಯತ್ನ ಪಟ್ಟು ಸೇಫ್ ಆಗಿ ಕರೆತಂದ್ರು. ರೈತರ ಜಮೀನಿಗೆ ನುಗ್ಗಿದಂತ ಕರಡಿ ಮರಿಯನ್ನ ಸಾಕು ನಾಯಿ ಬೆನ್ನಟ್ಟಿದಂತ ಘಟನೆ ಕೊಪ್ಪಳ ಜಿಲ್ಲೆಯ ಕನಕಗಿರಿ ತಾಲೂಕಿನ ಗಂಗನಾಳ ಗ್ರಾಮದಲ್ಲಿ ನಡೆದಿದೆ. ಇನ್ನು ಕರಡಿ ಮರಿಯನ್ನ ನಾಯಿ ಅಟ್ಟಾಡಿಸಿದಂತ ದೃಶ್ಯ ಸ್ಥಳೀಯರ ಮೊಬೈಲ್ನಲ್ಲಿ ಸೆರೆಯಾಗಿದೆ. ಕಲ್ಲಂಗಡಿ ಹಣ್ಣಿಗಾಗಿ ಬಂದಿದ್ದಂತ ಕರಡಿ ನಾಯಿ ದಾಳಿಗೆ ಹೆದರಿ ಓಡಿ ಹೋಗಿದೆ. ಇನ್ನು ಗ್ರಾಮದಲ್ಲಿ ಕರಡಿ ಕಾಣಿಸಿಕೊಂಡಂತ ಹಿನ್ನೆಲೆಯಲ್ಲಿ ಜನರಲ್ಲಿ ಆತಂಕ ಮನೆ ಮಾಡಿದೆ. 2 ವರ್ಷ 9 ತಿಂಗಳಿನ ಪುಟ್ಟ ಕಂದನೂರ್ವ ತನ್ನ ಜ್ಞಾಪಕ ಶಕ್ತಿಯಿಂದ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ದಾಖಲೆ ಮಾಡುವ ಮೂಲಕ ಪುಟ್ಟ ವಯಸ್ಸಿನಲ್ಲಿ ಸಾಧಕರ ಪಟ್ಟಿಯಲ್ಲಿ ಸೇರಿಕೊಂಡಿದ್ದಾನೆ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಕೊಟ್ಟಲಗಿ ಗ್ರಾಮದ ಗುರುರಾಜ ಹಾಗೂ ಸುಶ್ಮಿತಾ ಮಳಸಿದ್ದನವರ ದಂಪತಿಗಳ ಮಗ ಸ್ಕಂದ ಈ ಸಾಧನೆಯನ್ನು ಮಾಡಿದ್ದಾನೆ. ವಾಹನ ಬಣ್ಣ ಸಂಕೇತಗಳನ್ನು ಗುರುತಿಸುವಂಥದ್ದು, ರೈಮ್ಸು, ಶ್ಲೋಕ ಹೇಳುವುದರ ಮೂಲಕ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ನಲ್ಲಿ ದಾಖಲೆಯನ್ನು ಮಾಡಿ ಎಲ್ಲರ ಗಮನವನ್ನು ಸೆಳೆದಿದ್ದಾನೆ. ಫ್ರಾನ್ಸ್ನಲ್ಲಿ ಹಿಂಸಾಚಾರ ಭುಗಿಲೆದ್ದಿದೆ. ಸಿಗ್ನಲ್ನಲ್ಲಿ ವಾಹನ ನಿಲ್ಲಿಸದಿದ್ದಕ್ಕೆ 17 ವರ್ಷದ ಚಾಲಕನ ಮೇಲೆ ಪೊಲೀಸರು ಗುಂಡನ್ನು ಹಾರಿಸಿ ಹತ್ಯೆಗೈದಿದ್ರು. ಇದೇ ವಿಚಾರಕ್ಕೆ ಫ್ರಾನ್ಸ್ ಹೊತ್ತಿ ಉರಿತಾ ಇದೆ. ಗಲಭೆಕೋರರು ವಾಹನಗಳಿಗೆ ಬೆಂಕಿ ಹಚ್ಚಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. 30+ ಪೊಲೀಸರಿಗೆ ಗಾಯಗಳಾಗಿದೆ. 150+ ಮಂದಿಯನ್ನು ಬಂಧಿಸಲಾಗಿದೆ. 40 ಕಾರುಗಳನ್ನು ಸುಟ್ಟು ಹಾಕಲಾಗಿದೆ. ಆಷಾಢ ಮಾಸದ 2ನೇ ಶುಕ್ರವಾರ ಹಿನ್ನೆಲೆಯಲ್ಲಿ ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿ ವಿಶೇಷ ಪೂಜೆ ಪುನಸ್ಕಾರಗಳು ನಡೀತಾ ಇದಾವೆ. ನಾಡದೇವತೆ ಚಾಮುಂಡಿಗೆ ಇಂದು ಸಿಂಹವಾಹಿನಿ ಅಲಂಕಾರ ಮಾಡಲಾಗಿದೆ. 1,000+ ಸಂಖ್ಯೆಯಲ್ಲಿ ಬೆಟ್ಟಕ್ಕೆ ಆಗಮಿಸ್ತಾ ಇರುವಂತಹ ಭಕ್ತರು ದೇವಿ ದರ್ಶನವನ್ನು ಪಡಿತಾ ಇದ್ದಾರೆ. ಇದು ಇವತ್ತಿನ Top 18 at 8. ಮತ್ತಷ್ಟು ಸುದ್ದಿಗಳನ್ನು 9 ಗಂಟೆ ನ್ಯೂಸ್ ನಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅಲ್ಲಿವರೆಗೂ ನೋಡ್ತಾರೆ News 18. ಜಾಲ ನಮ್ಮದು, ಬಲ ನಿಮ್ಮದು.